ದಯವಿಟ್ಟು ನಮಸ್ಕಾರ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಕ್ಷಮೆ ಇರಲಿ, ತಲೆವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಯಾವಾಗಲೂ ಫ್ರೀಕ್ವೆಂಟಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ನಿಮ್ಮೆಲ್ಲರ ಸಪೋರ್ಟಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೈಸ್, ಪ್ರತಿಯೊಂದು ಎಪಿಸೋಡ್ ಮಾಡಬೇಕು ಅಂತಂದರೆ ತುಂಬ ಟೈಮ್ ತೊಗೊಳ್ತಾ ಇದ್ದೀನಿ. ಬಿಕಾಸ್ ನನ್ನ ರಿಸರ್ಚ್ ಮೇಲೆ ನಾನು ಪ್ರತಿಯೊಂದು ಮಾಡ್ತಾಯಿದ್ದೀನಿ. ಸೊ ಇವತ್ತು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ ತಮ್ಮೇಲೆ ನೋಡಿ. ಇವತ್ತು ನಾನು ಸ್ಟೇಜ್ 1 ಸ್ಟೇಜ್ 1 ಕಂಪ್ಲೀಟ್ ಆಗೋ ಒಂದು ಸ್ಟೇಜಿಗೆ ಬಂದಿದೆ ಇವಾಗ. ಸೊ ನನಗೆ ಗೊತ್ತಿರೋ ಒಂದು ಗುಡ್ ಫ್ರೆಂಡ್ ಕಡೆಯಿಂದ ಮಲೇಷ್ಯಾದಿಂದ ನಾವು ಇಂಪೋರ್ಟ್ ಮಾಡಿದ್ದೀವಿ ನಮ್ಮ ಎಕ್ಸಾಸ್ಟ್ನ. ಸೊ ಅದನ್ನು ಫಿಟ್ ಮಾಡಿಸೋದಕ್ಕೆ ನಮ್ಮ ಸಪೋರ್ಟಿಂಗ್ಗೆ ನಾವು FASTLANE ಗ್ಯಾರೇಜ್ ಹennur ಅವ್ರ ಹತ್ರ ಬಂದಿದ್ದೀವಿ. ಸೊ ಇವರು ತುಂಬ ಎಕ್ಸ್ಪರ್ಟ್ ಇದ್ದಾರೆ ಈ ಫೀಲ್ಡಲ್ಲಿ. ಸೊ ಈ ಮಾಡಿಫಿಕೇಷನ್ ಮತ್ತು ಈ ರೇಸಿಂಗ್ ಸೆಗ್ಮೆಂಟಲ್ಲಿ ತುಂಬ ಹೆಸರು ಮಾಡಿದ್ದಾರೆ ಇವರು. ಸೊ ಏನಾಗುತ್ತೆ ಅಂತಂದರೆ ಗೈಸ್, ನಮಗೆ ಒಂದು ರೈಟ್ ಆಗಿರೋ ಪ್ಲೇಸ್ ಬೇಕು. ಯಾವ್ದಾದ್ರು ಒಂದು ಗಾಡಿನ ರೆಡಿ ಮಾಡ್ತೀನಿ ಅಂತಂದರೆ ನಮಗೆ ರೈಟ್ ಪ್ಲೇಸ್ ಬೇಕು. ಏನಾಗುತ್ತೆ, ಒಂದು ನಮ್ಮ ಹತ್ರ ದುಡ್ಡು ಇರುತ್ತೆ, ಕರೆಕ್ಟ್ ಬೇಗ ಗೊತ್ತಿರಲ್ಲ ಯಾವ ರೀತಿ ಮಾಡಬೇಕು ಅಂತ. ಬಟ್ ಇಲ್ಲಿರೋ ಓನರ್ ಆಸಮ್, ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. ಅದೊಂದೇ ರೀಸನ್ಗೆ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಇವ್ರ ಹತ್ರ. ಬಟ್ ಎಕ್ಸಾಸ್ಟ್ ತಾವು ಮಲೇಷ್ಯಾದಿಂದ ಇಂಪೋರ್ಟ್ ಮಾಡಿದ್ದು. ಬಟ್ ನಾನು ಇವ್ರ ಹತ್ರ ಫಿಲ್ಟರ್ ಮತ್ತು ನಾನು ಸೈಡ್ ಪೈಪಿಂಗ್ ಎಲ್ಲ ಇರೋದು ಎಕ್ಸಾಸ್ಟ್ ಮಾಡೋದಕ್ಕೆ ನಾನು ಬಂದಿದ್ದೀನಿ. ಬಟ್ ಗೈಸ್, ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರತಿಯೊಂದು ನಾವೇನು ವೀಡಿಯೋ ಮಾಡ್ತೀವಿ ದಟ್ ಈಸ್ ಶುಡ್ ಬಿ ಇನ್ಫಾರ್ಮೇಟಿವ್ ಆಗಿರಬೇಕು, 4 ಜನಕ್ಕೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಇದು ಕಂಪ್ಲೀಟ್ ಮೇಕಿಂಗ್ ವೀಡಿಯೋ. ನಾನು ನಿಮಗೆ ಡೀಟೇಲ್ಸಾಗಿ ತೋರಿಸ್ತೀನಿ. ಇವ್ರು ಏನೇನು ಸ್ಪೆಷಾಲಿಟಿ ಇದೆ ಅಂತ ಕಂಪ್ಲೀಟಾಗಿ ನಾನು ಈ ವಿಡಿಯೋನಲ್ಲಿ ಕಂಪ್ಲೀಟಾಗಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಗೈಸ್, ಏನಂದರೆ SS ಮೆಟೀರಿಯಲ್ದು ಎಕ್ಸಾಸ್ಟ್ ನಾವು ಏನು ಇಂಪೋರ್ಟ್ ಮಾಡ್ತಿದ್ದೀವಿ ಅದು ಆಲ್ರೆಡಿ ಫಿಟ್ಟಿಂಗ್ ಆಗಿದೆ. ಸ್ವಲ್ಪ ಕರೆಕ್ಷನ್ ಮಾಡ್ತಾ ಇದ್ದಾರೆ. ಮತ್ತು SS ಮೆಟೀರಿಯಲಲ್ಲಿ ಪೈಪಿಂಗ್ ಮಾಡಿ ಮತ್ತು BMC ಫಿಲ್ಟರ್ ಕೂಡ ಫಿಟ್ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ನಾನು ಮೇಕಿಂಗ್ ಪ್ರೊಸೆಸ್ನು ತೋರಿಸ್ತೀನಿ. ಸೊ ಇವರಲ್ಲಿ ಯುನೀಕ್ ಆಗಿರೋವಂಥ ಏನಂತಂದರೆ, ಈ ಗ್ಯಾರೇಜಲ್ಲಿ ಗೈಸ್ ಏನಾಗುತ್ತೆ ಅಂದರೆ, ಯಾರಾದರೂ ರೇಸಿಂಗ್ ಪಾರ್ಟ್ಸ್ ನೋಡ್ತಾ ಇದ್ದರೆ, ಇನ್ಕ್ಲೂಡಿಂಗ್ ಏನಾದರೂ ಸಸ್ಪೆನ್ಷನ್ ರಿಲೇಟೆಡ್ ಏನಾದ್ರು ಅಪ್ಗ್ರೇಡ್ಸ್ ಮಾಡಬೇಕು ಅಂತ, ಬ್ರಂಬೋ ಬ್ರೇಕ್ಸ್ ಇರ್ಬೋದು, ಸಸ್ಪೆನ್ಷನ್ ರಿಲೇಟೆಡ್ ಇರ್ಬೋದು, ಲೋರಿಂಗ್ ಸ್ಪ್ರಿಂಗ್ಸ್ ಇರ್ಬೋದು, ಎಕ್ಸಾಸ್ಟ್ ಇರ್ಬೋದು, ಕಂಪ್ಲೀಟ್ ಟರ್ಬೋ ಕಿಟ್ ಅಪ್ಗ್ರೇಡ್ ಆಗಿರ್ಬೋದು, ECM ಎಂಟೈರ್ ಥಿಂಗ್ ಮೆಕ್ಯಾನಿಕಲ್ ಇಶ್ಯೂಸಿಂದ ದೇ ಆರ್ ವೆರಿ ಫೇಮಸ್ ಇನ್ ದಿಸ್ ಸೆಗ್ಮೆಂಟ್. ಸೊ ಯಾರಾದರೂ ಹಳೆ ಕಾರ್ ಇಟ್ಕೊಂಡಿರೋರ್ಗೆ ಏನಾದ್ರು ಸರಿಯಾಗಿ ಗೈಡೆನ್ಸ್ ಬೇಕು, ನಾನು ಇಲ್ಲಿ ಸರ್ವಿಸ್ ಮಾಡಬೇಕು ಅಂತಂದರೆ ಡೆಫಿನೆಟಾಗಿ FASTLANE ಗ್ಯಾರೇಜ್ನ ನಾನು ರೆಕಮೆಂಡೇಷನ್ ಮಾಡ್ತೀನಿ. ಕಂಪ್ಲೀಟಾಗಿ ನಾನು ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಖಂಡಿತ ಅದನ್ನು ನೋಡಿ ನೀವು ಖಂಡಿತ ಇದನ್ನು ನೀವು ಓನರ್ ಹತ್ರ ಒಂದು ಸಲ ನೀವು ಮಾತಾಡಿದ್ರೆ ಡೆಫಿನೆಟಾಗಿ ನಿಮಗೆ ಗೊತ್ತಾಗುತ್ತೆ, ಕರೆಕ್ಟಾಗಿ ಗೈಡ್ ಮಾಡ್ತಾರೆ. ಸೊ ಪ್ರತಿಯೊಂದೂ ಅವರು ಒಂದು ಮಾಡಿದ್ರೆ ವಾಟ್ ಯು ಆರ್ ಗೆಟಿಂಗ್ ಇನ್ಪುಟ್ ಅಂದರೆ, ಇವಾಗ ಏನಾದ್ರು ನೀವು ಒಂದು ಎಕ್ಸಾಸ್ಟ್ ಮಾಡಿದ್ರೆ ಬ್ರೋ ಈ ಥರ ಮಾಡಿದ್ರೆ ನಿಮಗೆ ಒಂದು ಪವರ್ ಸಿಗುತ್ತೆ. ಸೊ ಏನಾಗುತ್ತೆ, ನಾವು ಹೆಂಗೋ ರಾಂಗ್ ಮೆಥಡಲ್ಲಿ ಹಾಕಿ ಬರೀ ಸೌಂಡ್ ಮಾತ್ರ ಬರ್ತಾ ಇರುತ್ತೆ, ಪರ್ಫಾರ್ಮೆನ್ಸ್ ಸಿಗೋದಿಲ್ಲ. ಸೊ ಏನಾಗುತ್ತೆ, ಸುಮ್ಮನೆ ಕೆಲವೊಂದು ಕಡೆ ಎಲ್ಲ ರಾಂಗಾಗಿ ಗೈಡ್ ಮಾಡಿ ಕೆಲವ್ರು ಮಾಡ್ತಾರೆ. ಸೊ ಇಲ್ಲೇನಾಗುತ್ತೆ, ಆ ಥರ ಮಾಡಿದ್ರೆ ಎಜುಕೇಟ್ ಮಾಡ್ತಾರೆ, ನೀವು ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ, ಸೊ ಹಿಂಗೆ ಮಾಡಿ ಅಂತ ರೈಟಾಗಿ ಸಜೆಸ್ಟ್ ಮಾಡ್ತಾರೆ. ಯಾಕಂದರೆ ಇವ್ರ ಹತ್ರ ತುಂಬ ಗಾಡಿಗಳು ನೋಡ್ತಾ ಇದ್ದಾರೆ, ನಾನು ತುಂಬ ಗಾಡಿಗಳು ರೆಡಿ ಮಾಡಿದ್ದಾರೆ. ಸೊ ನನ್ನ ಗಾಡಿ ಒಂದು ಗಾಡಿ ರೆಡಿ ಮಾಡೋಕ್ಕೆ ಬಂದಿದ್ದೀನಿ. ಸೊ ಫಿಟ್ಮೆಂಟ್ ನಡೀತಾ ಇದೆ, ತುಂಬ ಕರೆಕ್ಷನ್ಸ್ ಇದೆ. ಯಾಕಂದರೆ ಇದು ಮಲೇಷಿಯನ್ ಸ್ಪೆಕ್ ಆಗಿರೋದ್ರಿಂದ, ಅಲ್ಲಿಂದ ಇಲ್ಲಿ ಬಂದಿರೋದ್ರಿಂದ, ಈವನ್ ಟ್ರಾನ್ಸ್ಪೋರ್ಟೇಷನಲ್ಲೂ ಅಷ್ಟೇ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಸೊ ಅದನ್ನು ಕರೆಕ್ಷನ್ ಮಾಡಿಕೊಂಡು ಸೊ ಇದು ಕಂಪ್ಲೀಟ್ ಆಗಿರುತ್ತೆ. ಬಟ್ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ ಕಂಪ್ಲೀಟಾಗಿ ಫೈನಲ್ ಔಟ್ಪುಟ್ ಯಾವ ಥರ ಬರುತ್ತೆ ಅಂತ. ಸೊ ವೆಯ್ಟ್ ಮಾಡಿ ವಾಚ್ ಮಾಡಿ. ಇಫ್ ಯು ಆರ್ ಲುಕಿಂಗ್ ಫಾರ್ ಏನಾದರೂ ನಿಮ್ಮ ಕಾರ್ಗೆ ಅಪ್ಗ್ರೇಡ್ ಮಾಡಬೇಕು, ನಿಮ್ಮ ಕಾರ್ನ ಏನಾದರೂ ಒಂದು ವ್ಯಾಲಿ ಸ್ಪೆಕ್ ಇದೋ, ಇಲ್ಲಾಂದರೆ ಡ್ರ್ಯಾಗ್ ಸ್ಪೆಕ್ ಇದೆ, ಅಥವಾ ಕಂಪ್ಲೀಟಾಗಿ ರಿಸ್ಟೋರೇಷನ್ ಏನಾದ್ರು ನೋಡ್ತಾರೆ, ದಿಸ್ ಇಸ್ FASTLANE ಗ್ಯಾರೇಜ್ ಇಸ್ ರೆಕಮೆಂಡೇಷನ್. ಸೊ ಬ್ಯಾಂಗ್ಳೂರಲ್ಲಿ ಇರುವಂಥವ್ರಿಗೆ ಡೆಫಿನೆಟಾಗಿ ಈ ಪ್ಲೇಸ್ನ ವಿಸಿಟ್ ಮಾಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ ಡೆಫಿನೆಟಾಗಿ ಇದು ಯೂಸ್ ಆಗುತ್ತೆ. ಯಾಕಂದರೆ ನಾನು ಮಾಡಿರೋ ವೀಡಿಯೋಸ್ ಎಲ್ಲ ಬಂದ್ಬಿಟ್ಟು ಮಾಡಿಫಿಕೇಷನ್ ರಿಲೇಟೆಡ್ ಆಗಿ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ನನ್ನ ಚಾನಲಲ್ಲಿ ಕಂಪ್ಲೀಟಾಗಿ ಅದನ್ನೇ ನೋಡಿದ್ದೀರ. ಸೊ ರೈಟಾಗಿ ಮೆಸೇಜ್ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಸೊ ನಮ್ಮದು ಫಸ್ಟು ಆ್ಯಕ್ಚುಲಿ ತುಂಬ ಲಾಂಗ್ ಡ್ರೀಮ್ ಇದು ನನಗೆ. ಯಾಕಂದರೆ ತುಂಬ ದಿನ ಆಗಿದ್ದು ಈ ಎಕ್ಸಾಸ್ಟ್ ಮಾಡಿಸ್ಲೇಬೇಕು ಅನ್ನೋದು ನಾನು ತುಂಬ ಆಸೆಯಿಂದ ನಾನು ಇದನ್ನು ಮಾಡಿಸ್ತಾ ಇದ್ದೀನಿ. ನಾನು ತುಂಬ ಟೈಮ್ ತೊಗೊಂಡಿದ್ದೀನಿ. ಸಿ ಗೈಸ್, ಎಲ್ಲರಿಗೂ ಗೊತ್ತು. ಸೊ ವಿ ವಾಂಟ್ ಟು ಕ್ರಿಯೇಟ್ ಸಮಥಿಂಗ್ ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಎಲ್ಲರಿಗೂ ಅಷ್ಟೇ, ಆ ಜೀವನದಲ್ಲಿ ವೆಯ್ಟ್ ಮಾಡಿದ್ರೇ ಏನಾದ್ರು ಒಂದು ಸಿಗೋದು. ಸೊ ನಾನು ಇಷ್ಟು ದಿನ ವೆಯ್ಟ್ ಮಾಡಿದ್ದೆ ಒಂದು ಸ್ಪೆಷಲ್ ಆಗಿರೋ ಎಕ್ಸಾಸ್ಟ್ ಮಾಡಿಸ್ಬೇಕು ಅಂತ. ಡೆಫಿನೆಟಾಗಿ ನಾನು ಮಲೇಷ್ಯಾದಿಂದ ಇಂಪೋರ್ಟ್ ಮಾಡಿದ್ದೀನಿ. ಬಟ್ ಇವ್ರ ಹತ್ರನೂ ಇದೇ ಥರ ಸಿಗ್ತಾಯಿತ್ತು. ಬಟ್ ಡೆಫಿನೆಟ್ಲಿ ಒಂದು ಕಾಂಟ್ಯಾಕ್ಟಿಂದ ನಾನು ತೊಗೊಂಬರ್ಕಾಗಿ ಪರಿಸ್ಥಿತಿ ಬಂದು ತೊಗೊಂಡಿದ್ದೀನಿ. ಸೊ ಇಟ್ಸ್ ಓಕೆ, ನೋ ಇಶ್ಯೂಸ್. ಮತ್ತು ಕರೆಕ್ಷನ್ ನೋಡಿ, ಟ್ರಾನ್ಸ್ಪೋರ್ಟೇಷನ್ ದೂರನ ಬರಬೇಕು ಅಂದರೆ ಸೊ ಡ್ಯಾಮೇಜಸ್ಸು ಹಿಂದೆ ಮುಂದೆ ಇರೋದೆಲ್ಲ ಹಾಗೆ ಆಗುತ್ತೆ. ಯಾಕಂದರೆ ತುಂಬ ದೂರದಿಂದ ಬರಬೇಕು. ಸೊ ಹಾಗಾಗಿ ಕರೆಕ್ಷನ್ ಜಾಸ್ತಿ ಇದೆ, ಇಲ್ಲಾಂದರೆ ಬೇಗನೆ ಕಂಪ್ಲೀಟ್ ಆಗಿಬಿಡ್ತಾಯಿತ್ತು. ಸೊ ನಾವು ಅಂದ್ಕೊಂಡಿರೋ ಟೈಮಿಂದ ಟೈಮ್ ಫ್ರೇಮ್ ಜಾಸ್ತಿ ತೊಗೊತಾರೆ. ಇಟ್ಸ್ ಓಕೆ, ಪರವಾಗಿಲ್ಲ. ಔಟ್ಪುಟ್ ನಂಗೆ ಚೆನ್ನಾಗಿ ಬರುತ್ತೆ ಅಂತ ಡೆಫಿನೆಟಾಗಿ ನಂಗೆ ಗೊತ್ತಿದೆ. ಸೊ ವೆಯ್ಟ್ ಮಾಡಿ ವಾಚ್ ಮಾಡಿ. ಗೈಸ್, ನಾನು ಆಲ್ರೆಡಿ ನಿಮ್ಗೆ ಆಲ್ಮೋಸ್ಟ್ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ FASTLANE ಗ್ಯಾರೇಜ್ ಬಗ್ಗೆ. ಸೊ ಈ ಕಂಪ್ಲೀಟ್ ಡೆಲಿವರಿ ವೀಡಿಯೋ ಇದು. ಆ್ಯಕ್ಚುಲಿ ಕಂಪ್ಲೀಟ್ ತುಂಬ ಕರೆಕ್ಷನ್ಸ್ ಇತ್ತು SS ಮೆಟೀರಿಯಲು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಮಲೇಷ್ಯಾದಿಂದ ಇಲ್ಲಿವರೆಗೂ ಬರಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ತುಂಬ ಡ್ಯಾಮೇಜ್ ಆಗಿತ್ತು. ಮತ್ತು ಇದಕ್ಕೆ ಫಿಟ್ಟಿಂಗ್ಸ್ ಕೂಡ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ.
ನಾನು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಿಂತ ತುಂಬಾ ಪ್ರೊಫೆಷ್ನಲ್ಲಾಗೇ ಮಾಡಿದ್ದಾರೆ. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ತುಂಬ ಗ್ಯಾಪ್ಸ್ ಬಂದಿತ್ತು, ಎಂಡ್ ಕ್ಯಾನಲ್ಲೂ ತುಂಬ ಗ್ಯಾಪ್ಸ್ ಬಂದಿತ್ತು, ತುಂಬ ಆಲ್ಟ್ರೇಷನ್ಸ್ ಮಾಡಬೇಕಾಗಿತ್ತು. ಐ ರಿಯಲಿ ಥ್ಯಾಂಕ್ ಯು ಫಾರ್ ಜನಾರ್ದನ್ ಆದಿತ್ಯ ಫಾರ್ ದಿಸ್ ಪ್ರೊಫೆಷ್ನಲ್ ವರ್ಕ್. ಯಾಕಂದರೆ ಆ ಓನರ್ ಹತ್ರ ಒಂದು ಸಲ ನೀವು ಮಾತಾಡಿದ್ರೆ ಡೆಫಿನೆಟಾಗಿ ನಿಮ್ಗೆ ಗೊತ್ತಾಗುತ್ತೆ. ತುಂಬ ಪ್ರೊಫೆಷ್ನಲಾಗಿ ಗೈಡ್ ಮಾಡ್ತಾರೆ. ವೆರಿ ಹಂಬಲ್ ಪರ್ಸನ್, ವೆರಿ ಡೌನ್ ಟು ಅರ್ತ್ ಪರ್ಸನ್. ಏನಾಗುತ್ತೆ ಅಂದರೆ ಈಸ್ ವೆರಿ ಬ್ಯುಸಿ ಪರ್ಸನ್. ಅನ್ಫಾರ್ಚುನೇಟ್ಲಿ ನಾವು ಬಂದಾಗೆಲ್ಲ ಅವ್ರು ಇರ್ತಾಯಿಲ್ಲ. ಸೊ ಬರೀ ಫೋನ್ ಕಾನ್ವರ್ಸೇಷನ್ ಜಾಸ್ತಿ ಮಾತಾಡ್ತಾ ಇದ್ದೀವಿ. ಬಟ್ ಟ್ರಸ್ಟ್ ಮೀ ಗೈಸ್, ದಿಸ್ ಇಸ್ ದ ರೈಟ್ ಪ್ಲೇಸ್ ಟು ಮಾಡಿಫೈ ಯುವರ್ ಕಾರ್ ವಿತ್ ಅ ವೆರಿ ಅಫೋರ್ಡಬಲ್ ಪ್ರೈಸಲ್ಲಿ. ನಿಮಗೆ ತುಂಬ ಎಕ್ಸ್ಪೆನ್ಸ್ ಮಾಡಿಸಲ್ಲ, ತುಂಬ ಗೈಡೆನ್ಸ್ ಚೆನ್ನಾಗಿರುತ್ತೆ. ಇಫ್ ಯು ಆರ್ ಲುಕಿಂಗ್ ಫಾರ್ ಸಮ್ ಕೈಂಡ್ ಆಫ್ ಎಕ್ಸಾಟಿಕ್ ರೇಸಿಂಗ್ ಪಾರ್ಟ್ಸ್, ದಿಸ್ ಈಸ್ ದ ಪ್ಲೇಸ್. ಯಾಕಂದರೆ ಏನಾಗುತ್ತೆ ಅಂದರೆ ನಾನು ಇದೇ ಎಕ್ಸಾಸ್ಟ್ನ ನಾನು ಮಲೇಷ್ಯಲ್ಲಿ ತೊಗೊಳ್ಳೋ ಬದ್ದು ಇವ್ರ ತಾನೇ ಮಾಡಿಸ್ಬೋದಾಗಿತ್ತು. ಇವ್ರ ಪ್ರೊಫೆಷ್ನಲಿಸಮ್ ನೋಡಿ, ಇವ್ರು ಮಾಡೋಂಥ ವರ್ಕ್ ನೋಡಿ ನನಗೆ ತುಂಬ ಇಷ್ಟ ಆಯಿತು. ಬಟ್ ಅನ್ಫಾರ್ಚುನೇಟ್ಲಿ ನನಗೊಂದು ಲಿಂಕಿಂದ ನಾನು ತೊಗೊಬೇಕಾಗಿ ಬಂತು. ಬಟ್ ಇಂಟೆಕ್ ಫಿಲ್ಟರ್ ಮತ್ತು ಎಸ್ ಮೆಟೀರಿಯಲ್ ಪೈಪಿಂಗ್ ಮತ್ತು ಕರೆಕ್ಷನ್ ಡೆಫಿನೆಟ್ಲಿ ಆ್ಯಡ್ಸ್ ಆಫ್ ದಿಸ್ ಎಂಟೈರ್ ಟೀಮ್ ಆಫ್ ಫಾಸ್ಟ್ಲೈನ್. ತುಂಬ ನಾನು ಹೊರಡೆ ಕಾರ್ಸ್ ತೋರ್ಸೋಣ ಅಂದ್ಕೊಂಡೆ, ಅವ್ರು ಕಸ್ಟಮೈಸ್ ಮಾಡೋದು. ಬಿಕಾಸ್ ಆಲ್ ದ ಸೂಪರ್ ಕಾರ್ಸ್, JDM ಕಾರ್ಸ್ ತುಂಬ ಇದೆ. ಅವ್ರ ಪರ್ಸ್ನಲ್ಸ್ಗೆ ನಾವು ತೊಂದರೆ ಕೊಡಬಾರ್ದು ಅಂತ ನಾನು ಯಾವುದು ಶೂಟ್ ಮಾಡಿಲ್ಲ ಒಳಗಡೆ. ಬಟ್ ಟ್ರಸ್ಟ್ ಮಿ ಗೈಸ್, ದಿಸ್ ಇಸ್ ದ ಒನ್ ಆಫ್ ದಿ ಬೆಸ್ಟ್ ಪ್ಲೇಸ್ ಟು ಮಾಡಿಫೈ ಯುವರ್ ಕಾರ್. ಆ್ಯಂಡ್ ನಂದು ಏನು ಮಾಡಿದ್ದೀನಿ ಈಗ ನಾನು ಕಂಪ್ಲೀಟಾಗಿ ನಾನು ತೋರಿಸ್ಬಿಟ್ಟು ನಾನು ಎಕ್ಸಾಸ್ಟ್ ನೋಟ್ ಯಾವ ಥರ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ಗೈಸ್. ನಾನು ಏನು ಮಾಡಿದ್ದೀನಿ ಅಂದರೆ ಇದು ಬಂದು ನಮ್ಮ ಫಾಸ್ಟ್ ಲೈನಲ್ಲಿ ಕಸ್ಟಮೈಸ್ ಮಾಡಿರೋದು. ಇದೆಲ್ಲ ಬಂದು ನಿಮಗೆ ರೆಡಿಮೇಡ್ ಸಿಗೋಲ್ಲ. ಬೇಸ್ಡ್ ಆನ್ ಎವ್ರಿ ಕಾರ್ಗೆ ದೇ ನೀಡ್ ಟು ಕಸ್ಟಮೈಸ್ ಮಾಡಬೇಕು. ಪೈಪಿಂಗು ತುಂಬ ಟೈಮ್ ತೊಗೊಳುತ್ತೆ. ಆ ವೆಲ್ಡಿಂಗಲ್ಲೇ ಗೊತ್ತಾಗುತ್ತೆ ಎಷ್ಟು ಪ್ರೊಫೆಷ್ನಲ್ ಆಗಿ ವೆಲ್ಡ್ ಮಾಡಿದ್ದಾರೆ ಅಂತ. ಎಸ್ ಮೆಟೀರಿಯಲಲ್ಲಿ ಮಾಡಿರೋದು. ಇಂಟೆಕ್ ನಾವು ಫಿಲ್ಟರ್ ಹಾಕಿದ್ದೀವಿ. ಇಂಟೆಕ್ ಫಿಲ್ಟರಿಂದ ಕೋಲ್ಡ್ ಏರ್ ಇಂಟೆಕ್ ತುಂಬ ಚೆನ್ನಾಗಿ ಫ್ಲೋ ಇರೋದ್ರಿಂದ ಬ್ರೀತಿಂಗ್ ಚೆನ್ನಾಗಿರುತ್ತೆ. ಸೊ ಇದರಿಂದ ವಿ ಕ್ಯಾನ್ ಎಕ್ಸ್ಪೆಕ್ಟ್ ಸಮ್ ಗುಡ್ ಮೈಲೇಜ್, ಸಮ್ ಗುಡ್ ಪಿಕಪ್. ಮತ್ತು ಈ ಕಸ್ಟಮೈಸೇಷನ್ ಏನು ನಾವು ಮಾಡಿದ್ದೀವಿ, ಎಕ್ಸಾಸ್ಟ್ ಮತ್ತು ಈ ಕೋಲ್ಡ್ ಏರ್ ಇಂಟೆಕ್ BMC ಫಿಲ್ಟರ್ ವಿತ್ ಎಸ್ ಮೆಟೀರಿಯಲಲ್ಲಿ ಐ ಥಿಂಕ್ 10% ಆಫ್ ಪವರ್ ಗೇನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ಟಾಕಿಗಿಂತ ಡೆಫಿನೆಟಾಗಿ ಪವರ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಯು ಕ್ಯಾನ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ ಡ್ರೈವಿಂಗು, ಮತ್ತು ನೀವು ಓಡಿಸ್ತಾ ಇರ್ತೀರಲ್ಲ ಡ್ರೈವಿಂಗು, ಆ ಎಕ್ಸ್ಪೀರಿಯನ್ಸ್ ಇಸ್ ಎ ವೆರಿ ಡಿಫ್ರೆಂಟ್. ಆ್ಯಕ್ಚುಲಿ ಆ ಫೀಲ್ ಮಾಡೋದಿದೆಯಲ್ಲ, ಈ ಥರ ಓಲ್ಡ್ ಕಾರ್ ಇಟ್ಕೊಂಡು ಈ ಥರ ಒಂದು ಎಕ್ಸಾಸ್ಟ್ ಮಾಡಿಸ್ಕೊಂಡು ಓಡಿಸ್ತಾ ಇದೆ, ಅದ್ರ ಮಜಾನೇ ಬೇರೆ. ಯಾಕಂದರೆ ಈ ಥರ ಕಾರ್ ಇಟ್ಕೊಂಡಿರೋ ಅದ್ರ ಬಗ್ಗೆ ಗೊತ್ತಿರುತ್ತೆ. ಬಟ್ ನಾನೇನು ಹೇಳ್ತೀನಿ, ರೈಟ್ ಪ್ಲೇಸ್ಗೆ ಹೋಗಿ ಎಲ್ಲರೂ ಪಾಪ ಗ್ಯಾರೇಜ್ ಇಟ್ಕೊಂಡು ತುಂಬ ಮುಂದೆ ಬರಬೇಕು ಅಂತ ಇರ್ತಾರೆ. ಬಟ್ ನಾನು ಅವ್ರಿಗೂ ನಾನು ಸಪೋರ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಕೆಲವರು ತುಂಬಾ ಪ್ರೊಫೆಷ್ನಲ್ಲಾಗಿ ನಾನು ಈ ಥರ ಎಲ್ಲ ಮಾಡಬೇಕು ಅಂದರೆ ಒಂದು ಗೈಡೆನ್ಸ್ ಇದ್ರ ಬಗ್ಗೆ ತುಂಬಾ ನಾಲೆಜ್ ಇರೋರ ಹತ್ರ ಹೋಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಫಾಸ್ಟ್ ಲೈನ್ ಈಸ್ ದ ಒನ್ ಆಫ್ ದಿ ಗುಡ್ ಗ್ಯಾರೇಜ್ ಇನ್ ಬ್ಯಾಂಗ್ಳೂರ್. ಐ ಥಿಂಕ್ ಇದು ಬಂದು ಹennur ಬಾನಸವಾಡಿ ಹತ್ರ ಬರುತ್ತೆ. ಪೀಪಲ್ ಆರ್ ಇನ್ ಕರ್ನಾಟಕ ಆ್ಯಂಡ್ ಬ್ಯಾಂಗ್ಳೂರ್, ದಿಸ್ ಇಸ್ ದ ರೈಟ್ ಪ್ಲೇಸ್. ನೋಡ್ಬೋದು ಈ ಎಕ್ಸಾಸ್ಟ್ ಬಂದುಬಿಟ್ಟು ಗೈಸ್ ಇದು ಮಲೇಷ್ಯಾದು. ಬಟ್ ಕರೆಕ್ಷನ್ ಮಾಡೋದಕ್ಕೆ ತುಂಬ ಕರೆಕ್ಷನ್ಸು ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಇಷ್ಟೊಂದು ಕರೆಕ್ಷನ್ಸ್ ಮಾಡಬೇಕಾಗಿ ಬಂತು. ಬಟ್ ಇವ್ರ ಹತ್ರ ಹೇಳಿ ಮಾಡಿಸ್ಬಿಡ್ಬೋದಾಗಿತ್ತು. ಬಟ್ ಇಟ್ಸ್ ಓಕೆ, ಏನು ಮಾಡೋಕ್ಕಲ್ಲ. ಒಂದು ಎಕ್ಸ್ಪೀರಿಯನ್ಸ್, ಎವ್ರಿಥಿಂಗ್ ಈಸ್ ಎಕ್ಸ್ಪೀರಿಯನ್ಸ್, ಮ್ಯಾನ್ ಮೇಕ್ಸ್ ಪರ್ಫೆಕ್ಟ್ ಅಂತ ಹೇಳ್ತಾರಲ್ಲ, ಎಲ್ಲ ಎಕ್ಸ್ಪೀರಿಯನ್ಸ್ ಆದ್ರೇ ಮನುಷ್ಯನಿಗೆ ಇದಾಗೋದು. ಸೊ ನೀವು ನೋಡ್ಬೋದು ಕಂಪ್ಲೀಟಾಗಿ ಎಸ್ ಮೆಟೀರಿಯಲಲ್ಲಿ ಯೂಸ್ ಮಾಡಿರೋಂಥ ಕಂಪ್ಲೀಟಾಗಿ ಯೂಸ್ ಮಾಡಿದ್ದೀವಿ. ಕೋಲ್ಡ್ ಇಂಟೆಕ್ ಕೂಡ ಚೆನ್ನಾಗಿದೆ, BMC ಫಿಲ್ಟರ್ದು. ಮತ್ತು ಏನಾಗುತ್ತೆ, ಈ ಕೋಲ್ಡ್ ಏರ್ ಇಂಟೆಕ್ ಈ ಏರ್ ಫಿಲ್ಟರ್ ನಾವೇನು ಹಾಕಿದ್ದೀವಿ, ಫ್ರೀಕ್ವೆಂಟಾಗಿ ಸ್ವಲ್ಪ ಸರ್ವಿಸ್ ಮಾಡಬೇಕಾಗುತ್ತೆ ಗೈಸ್. ರಫಾಗಿ ಯೂಸ್ ಮಾಡೋದು, ಮಣ್ ರೋಡ್ಸಲ್ಲೆಲ್ಲ ಮಾಡೋದಾದರೆ ಐ ಥಿಂಕ್ 2000 ಕಿಲೋಮೀಟರ್ಸ್ಗೆಲ್ಲ ಇದನ್ನು ನೀವು ಕ್ಲೀನ್ ಮಾಡಬೇಕಾಗುತ್ತೆ. ಇಲ್ಲಾಂತಂದರೆ ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ. ಕೋಲ್ಡ್ ಏರ್ ಇಂಟೆಕ್ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಇದನ್ನು ಯಾವಾಗ ಫ್ರೀಕ್ವೆಂಟಾಗಿ ನೀವು ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಸೊ ಅದೊಂದು ಪ್ಲಸ್. ಇನ್ನೊಂದು ಅಂದರೆ ಎಸ್ ಮೆಟೀರಿಯಲ್ ಯೂಸ್ ಮಾಡಿರೋ ಉದ್ದೇಶ ಏನು ಅಂತಂದರೆ ಗೈಸ್, ಇದು ಹೆವಿ ಮೆಟೀರಿಯಲ್ ಗೇಜ್. ನೀವು MS ಮೈಲ್ಡ್ ಸ್ಟೀಲ್ಗೆ ಅಂದರೆ MS ಮೆಟೀರಿಯಲ್ಗೆ ನೀವೇನಾದ್ರು ಕಂಪೇರ್ ಮಾಡೋಕ್ಕೆ ಹೋಯ್ತು ಅಂದರೆ MS ಮೆಟೀರಿಯಲ್ ಯೂಶಲಿ ಬಂದು ವೆಯ್ಟಲ್ಲಿ ಕಮ್ಮಿ ಇರುತ್ತೆ. SS ಮೆಟೀರಿಯಲ್ ವೆಯ್ಟಲ್ಲಿ ಜಾಸ್ತಿ ಇರುತ್ತೆ, ಸ್ಟ್ರೆಂತ್ ಜಾಸ್ತಿ ಇರುತ್ತೆ. ಲಾಂಗರ್ ಟರ್ಮಲ್ಲಿ ಏನಾಗುತ್ತೆ ಅಂತಂದರೆ, ಈ ವೆಲ್ಡಿಂಗ್ಸ್ ಏನಾದ್ರು ನಾವು ಮಾಡಿರ್ತೀವಿ ಅಂತಲೇ ಇಟ್ಕೊಳ್ಳಿ, ಲಾಂಗರ್ ಟರ್ಮಲ್ಲಿ ಏನಾಗುತ್ತೆ, ರೆಸ್ಟಿಂಗ್ ಬರೋಕ್ಕೆ ಸ್ಟಾರ್ಟ್ ಆದಾಗ, ಹೋಲ್ಸ್ ಬಂದಾಗ ಸ್ಟಾರ್ಟ್ ಆದಾಗ ನೀವು ಎಕ್ಸಾಸ್ಟ್ ಏರ್ ಬಂದು ನಿಮಗೆ ಒಂಥರ ನಿಮಗೆ ಬ್ರಾಸ್ ಎಫೆಕ್ಟ್ ಜಾಸ್ತಿ ಬಂದುಬಿಡುತ್ತೆ, ಲೀಕೇಜ್ ಜಾಸ್ತಿ ಬರುತ್ತೆ, ಎಫೆಕ್ಟ್ ಚೆನ್ನಾಗಿರೋದಿಲ್ಲ ಲಾಂಗ್ ಟರ್ಮ್ ಮಾಡೋಕ್ಕೆ ಹೋದಾಗ. ಅದಕ್ಕೆ ಲಾಂಗರ್ ಡ್ಯೂರೇಷನ್ಗೆ ನಾನು ಸಜೆಸ್ಟ್ ಮಾಡೋದು ಸ್ವಲ್ಪ ಎಕ್ಸ್ಪೆನ್ಸ್ ಆಗುತ್ತೆ. SS ಮೆಟೀರಿಯಲ್, ಸ್ಟೇನ್ಲೆಸ್ ಸ್ಟೀಲ್ ಮೆಟೀರಿಯಲ್ ಇಸ್ ಎ ಬೆಟರ್ ಅಂತ ಆಪ್ಷನ್ ಕೊಡುತ್ತೆ. ಅದರಲ್ಲೂ ತುಂಬ ಗ್ರೇಡ್ಸ್ಗಳು ಬರುತ್ತೆ. ಹೈ ಗ್ರೇಡ್ ಮೆಟೀರಿಯಲ್ ಯೂಸ್ ಮಾಡಿ ಡೆಫಿನೆಟಾಗಿ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಮತ್ತು ಆ ಎಕ್ಸಾಸ್ಟ್ ನೋಟ್ ಕೂಡ ಅಷ್ಟೇ ಮೈಲ್ಡ್ ಅಂದರೆ MS ಗಿಂತ SS ಸ್ವಲ್ಪ ಯು ಕ್ಯಾನ್ ಗೆಟ್ ಕೈಂಡ್ ಆಫ್ ಪ್ಯೂರ್ ಆಗಿರೋವಂಥ ಸೌಂಡು ಚೆನ್ನಾಗಿ ಕೇಳಿಸುತ್ತೆ. ಆ ಎಕ್ಸಾಸ್ಟ್ ನೋಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಸೊ ಯಾರಾದರೂ ನೋಡ್ತಾ ಇದ್ದರೆ ಬೆಂಗಳೂರಲ್ಲಿರೋರಿಗೆ ತುಂಬ ಯೂಸ್ ಆಗುತ್ತೆ, ಇದು ಕರ್ನಾಟಕದಲ್ಲಿ ಯೂಸ್ ಆಗುತ್ತೆ. FASTLANE GARAGE ಬ್ಯಾಂಗ್ಳೂರ್, ಕಂಪ್ಲೀಟ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ಹಾಕಿರ್ತೀನಿ. ಬ್ಯಾಂಗ್ಳೂರ್ ಹೆಣ್ಣೂರು ಅಲ್ಲಿ ಬರುತ್ತೆ ಇವ್ರದ್ದು ಕಂಪ್ಲೀಟಾಗಿ. ಇನ್ನೂ ತುಂಬ ಮಾಡಿಫೈ ಮಾಡಬೇಕು ಗೈಸ್, ಇದು ತುಂಬ ಲಾಂಗ್ ಬಿಗ್ ಡ್ರೀಮ್ ನಂದು. ತುಂಬ ಟೈಮ್ ತೊಗೊಂತು ನಾನು ಇದನ್ನು ಮಾಡೋಕ್ಕೆ. ಆಫ್ಟರ್ ಲಾಂಗ್ ಟೈಮ್ ಇದನ್ನು ನಾನು ಮಾಡಿದ್ದೀನಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು ಸ್ಟ್ರಗಲ್, ಪ್ಯಾಷನ್ ಅನ್ನೋದೇ ಒಂದು ಸ್ಟ್ರಗಲ್ಲು. ನನಗೋಸ್ಕರ ನಾನು ಯಾವಾಗ ತುಂಬ ಯೂಸ್ ಮಾಡ್ತೀನಿ ಪ್ಯಾಷನ್ ಅಂತಾರೆ. ಎಲ್ಲರೂ ಹೇಳ್ತಾರೆ ಏನು ಇಷ್ಟೊಂದು ಯೂಸ್ ಮಾಡ್ತೀನಿ ಅಂದರೆ, ಪ್ಯಾಷನ್ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಸ್ಟ್ರಗಲಿಂದನೇ ಬರೋದು. ಆ ಸ್ಟ್ರಗಲ್ ಮಾಡಿಲ್ಲ ಅಂದರೆ ಪ್ಯಾಷನ್ ಬರಲ್ಲ. ಪ್ರತಿಯೊಂದು ಅಷ್ಟೇ, ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಇಟ್ಟಿರೋ ಗ್ಯಾರೇಜು, ಪ್ರತಿಯೊಬ್ಬರು ಕಾರ್ ಫೀಲ್ಡಲ್ಲಿರೋರು, ಪ್ರತಿಯೊಬ್ಬರು ಆಟೋಮೊಬೈಲ್ನ ನಂಬ್ಕೊಂಡು ಬದುಕ್ತಾ ಇರೋರು, ಎಲ್ಲರೂ ಸ್ಟ್ರಗಲ್ ಮಾಡೇ ಬದುಕ್ತಾ ಇರೋದು. ಅವ್ರನ್ನ ಸಕ್ಸಸ್ ಆಗಬೇಕು ಅನ್ನೋ ತುಂಬ ಕಷ್ಟ ಮುಗಿದಿರ್ತಾರೆ ಎಲ್ಲರೂ. ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ತುಂಬ ಕಷ್ಟ ಇದೆ. ಪ್ರತಿಯೊಬ್ಬರು ಆಗಲಿ, ಗ್ಯಾರೇಜ್ ಇಟ್ಕೊಂಡಿರೋರಲ್ಲಿ, ಕಾರ್ ಕಮ್ಯುನಿಟಿಯವ್ರು ಇಟ್ಕೊಂಡು, ಒಬ್ಬ ಕಾರ್ ಇಟ್ಕೊಂಡಿರೋಂಗಾಗಲಿ, ಈ ಥರ ಎಲ್ಲರೂ ಕಷ್ಟ ಇರುತ್ತೆ ಗೈಸ್. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ, ನೆವರ್ ಗಿವ್ ಅಪ್ ಇನ್ ಯುವರ್ ಲೈಫ್. ಡೆಫಿನೆಟಾಗಿ ಯಾವತ್ತೂ ನೀವು ಏನು ಡ್ರೀಮ್ಸ್ ಇಟ್ಕೊಂಡಿರುತ್ತೆ ಅದನ್ನ ಬಿಡೋಕ್ಕೆ ಹೋಗಬೇಡಿ. ಒನ್ ಆರ್ ಅದರ್ ಡೇ ಸಕ್ಸಸ್ ಆಗೇ ಆಗುತ್ತೆ, ಬಟ್ ವಿ ಶುಡ್ ನಾಟ್ ನೆವರ್ ಗಿವ್ ಅಪ್. ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕನ್ನಡದವ್ರು ಮುಂದೆ ಬರಬೇಕು, ಕಾರ್ ಕಮ್ಯುನಿಟಿ ಚೆನ್ನಾಗಿರಬೇಕು, ಮಾಡಿಫಿಕೇಷನ್ ಲೀಗಲ್ ಆಗಬೇಕು ಅನ್ನೋದೇ ನನ್ನ ದೊಡ್ಡ ಉದ್ದೇಶ. ಸೊ ಹಾಗಾಗಿ ನಾನು ಪ್ರತಿಯೊಂದು ಎಪಿಸೋಡ್ ಮಾಡೋಕ್ಕೆ ತುಂಬ ಟೈಮ್ ತೊಗೋತಾ ಇದ್ದೀನಿ. ಬಟ್ ಡೆಫಿನೆಟ್ಲಿ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಎಕ್ಸಾಸ್ಟ್ ನೋಟ್ನ ನಾನು ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಎನಿವೇಸ್, ಆಲ್ ದ ಬೆಸ್ಟ್, ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್ ಗೈಸ್, ಆಲ್ ದ ಬೆಸ್ಟ್. Come here. David, sir.